ಹಾಯ್, ಎಲ್ಲರಿಗೂ ನಮಸ್ಕಾರ ಹಾಗೂ ನಿಮ್ಮ ಕಾರ್ ಕತೆ ಚಾನಲ್ಗೆ ಸ್ವಾಗತ. ಟಾಟಾ ಮೋಟಾರ್ಸ್ ಅವರು 25 ವರ್ಷದಲ್ಲಿ 50 ಲಕ್ಷ ಕಾರ್ಗಳನ್ನ ಸೆಲ್ ಮಾಡಿರೋ ಸೆಲೆಬ್ರೇಷನ್ನ ನಾವಿಲ್ಲಿ ಕಾಣ್ಬೋದು. ಇದೇ ಸಂದರ್ಭದಲ್ಲಿ ನಾನಿವತ್ತು ಯಾವ ಕಾರ್ನ ರಿವ್ಯೂ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಇದು ಒಮೆಗಾ ಆರ್ಕ್ ಲ್ಯಾಂಡ್ ರೋವರ್ಸ್ ಲೆಜೆಂಡರಿ D8 ಪ್ಲ್ಯಾಟ್ಫಾರ್ಮಲ್ಲಿ ಮಾಡಿರೋವಂಥ ಟಾಟಾ ಹ್ಯಾರಿಯರ್ ಡಾರ್ಕ್ ಎಡಿಷನ್, ರೆಡ್ ಹಾಟ್ ಡಾರ್ಕ್ ಎಡಿಷನ್ ಕಾರ್ನ ಇವತ್ತು ನಾನು ರಿವ್ಯೂ ಮಾಡ್ತಾಯಿದ್ದೀನಿ. ಈ ಕಾರಲ್ಲಿ ನಮಗೆ XE, XM, XMS, XT ಪ್ಲಸ್, XZ ಪ್ಲಸ್ ಅಂತೆಲ್ಲ ಮತ್ತು ಆಟೋಮೆಟಿಕ್ ವರ್ಷನ್ಸ್ಗಳು ಎಲ್ಲ ನೋಡಿದ್ರೆ 10 ಹಲವಾರು ವೇರಿಯಂಟ್ಸ್ ಇದೆ. ಇದರ ಬೇಸ್ ವೇರಿಯಂಟ್ ನಿಮಗೆ ಆನ್ ರೋಡ್ ಪ್ರೈಸ್ ಬಂದು ಈ ಶೋರೂಮ್ ಮೈಸೂರಿನ ಅರಸ್ ಕಾರ್ಸಲ್ಲಿ ಶೋರೂಮ್ ಪ್ರೈಸ್ ಏನಿದೆ ಅಂದರೆ ಈ ಮಂತಲ್ಲಿ 19 lakhs ಇದೆ. ಅದೇ ಟಾಪ್ ಎಂಡ್ ಆಟೋಮೆಟಿಕ್ ತೊಗೊಳ್ಳೋದಾದರೆ ನೀವು 30.7 ಲಕ್ಷದವರೆಗೆ ಆಗುತ್ತೆ. ಹಾಗೆಯೇ ಈಗ ನೋಡ್ತಾ ಇರೋಂಥ ರೆಡ್ ಹಾಟ್ ಡಾರ್ಕ್ ಎಡಿಷನ್ಗೆ 27,80,000 ರೂಪಾಯಿ ಆಗುತ್ತೆ. ಇದು ಈ ಮಾರ್ಚ್ ತಿಂಗಳಿನ ರೇಟ್ ಆಗಿದೆ. ಇದರಲ್ಲಿ ಒಟ್ಟು 7 ಕಲರ್ ಆಪ್ಷನ್ಸ್ ಬರುತ್ತೆ. ಅದು ಯಾವುದಂದರೆ ಈ 7 ಕಲರ್ಗಳು. ವಿಡಿಯೋನ ಪಾಸ್ ಮಾಡಿ ನೀವು ನೋಡ್ಕೊಬೋದು. ಹಾಗೆಯೇ ಡಾರ್ಕ್ ಎಡಿಷನಲ್ಲಿ ಫುಲ್ ಇಂಟೀರಿಯರ್ಸ್ ಕೂಡ ಬ್ಲ್ಯಾಕ್ ಇರೋದಿದೆಯಲ್ಲ, ಅದಕ್ಕೆ ಕಂಪೇರ್ ಮಾಡಿದ್ರೆ ನನಗೆ ಇದರಲ್ಲಿ ರೆಡ್ ಟ್ರೀಟ್ಮೆಂಟ್ ಕೊಟ್ಟಿರೋದು ತುಂಬ ಇಷ್ಟ ಆಯಿತು. ಯಾಕೆಂದರೆ ಇದು ಪರ್ಸ್ನಲ್ ಪ್ರಿಫರೆನ್ಸ್ ಬರುತ್ತೆ. ನನಗಂದರೆ ರೆಡ್ ಬ್ಲ್ಯಾಕ್ ಕಾಂಬಿನೇಷನ್ ತುಂಬ ಇಷ್ಟ ಆಯಿತು. ನಿಮ್ಗೇನು ಅನಿಸ್ತು? ನಿಮಗೆ ಆಲ್ ಬ್ಲ್ಯಾಕ್ ಇದ್ದರೆ ಚೆನ್ನಾಗಿತ್ತಾ ಅಥವಾ ಈಗ ರೆಡ್ ಇರೋದು ಚೆನ್ನಾಗಿ ಅನಿಸ್ತಾ ಇದೆಯಾ ಅಂತ ನೀವೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಇದರ ಇಂಟೀರಿಯರ್ಸ್ ಮತ್ತು ಎಕ್ಸ್ಟೀರಿಯರ್ಸ್ನ ಫುಲ್ ಡೀಟೇಲಾಗಿ ಇವಾಗ ಎಕ್ಸ್ಪ್ಲೈನ್ ಮಾಡೋಕ್ಕೆ ಹೊರಟಿದ್ದೀನಿ. ನೋಡೋಣ ಬನ್ನಿ. ನೋಡಿ, ಟಾಟಾ ಲೋಗೋಯಿಂದನೇ ಸ್ಟಾರ್ಟ್ ಆಗಿದೆ ಡಾರ್ಕ್ ಎಡಿಷನ್ ಅಂತ. ಗ್ರಿಲ್ ಮತ್ತು ಲೋಗೋ ಎಲ್ಲನೂ ಬ್ಲ್ಯಾಕಲ್ಲೇ ಫಿನಿಶ್ ಆಗಿದೆ. ಅದ್ರ ಮೇಲೆ ಒಂದು ರೆಡ್ ಟ್ರೀಟ್ಮೆಂಟ್ ಕೊಟ್ಟಿದ್ದಾನೆ. ಇದು ಇಂಟೀರಿಯರ್ಸ್ ರೆಡ್ ಇದೆ. ಇದು ರೆಡ್ ಎಡಿಷನ್ ಅಂತ. ಮತ್ತು DRLs ಮತ್ತು ಟರ್ನ್ ಇಂಡಿಕೇಟರ್ಸ್ ಒಂದರಲ್ಲೇ ಇಂಟಿಗ್ರೇಟ್ ಆಗಿದೆ. ಹೆಡ್ ಲ್ಯಾಂಪ್ ಅಂತ ಬಂದರೆ ಇಲ್ಲಿ ನೋಡಿ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ನೋಡ್ಬೋದು. ಹಾಗೆಯೇ ಕೆಳಗಡೆ ಬಂದರೆ ಫಾಗ್ ಲ್ಯಾಂಪ್ ಕೂಡ ಕೊಟ್ಟಿದ್ದಾರೆ. ಒಳ್ಳೆ ಹೌಸಿಂಗಲ್ಲಿ ಕೊಟ್ಟಿದ್ದಾರೆ. ನೋಡಿ, ಕೆಳಗಡೆ ಬ್ಯಾಡ್ಜಿಂಗ್ ಬರುತ್ತೆ ಇಲ್ಲಿ. ನೋಡಿ, ಫ್ರಂಟಲ್ಲಿ ಕೂಡ ಈ ಕ್ಯಾಮ್ರಾ ಕೊಟ್ಟಿದ್ದಾರಲ್ಲ, ಇದೆಲ್ಲ ಅಡಾಸಿಗೆ ಕೊಟ್ಟಿದ್ದಾರೆ. ಈ ಫ್ರಂಟ್ ಮೆಶ್ ನೋಡ್ಬೋದು, ಈ ಥರ ಕೊಟ್ಟಿದ್ದಾರೆ ಸ್ಕಿಡ್ ಪ್ಲೇಟ್ ಹತ್ರ. ಹಾಗೆಯೇ ಇಲ್ಲಿ ಮುಂದೆ ಬಂದರೆ ನೋಡಿ, ಇಲ್ಲಿ ಡಾರ್ಕ್ ಎಡಿಷನ್ ಅಂತ ಮೆನ್ಷನ್ ಮಾಡಿದ್ದಾರೆ. ಡಾರ್ಕ್ ಎಡಿಷನ್ದು ರೆಡ್ ಟ್ರೀಟ್ಮೆಂಟ್ ಇದೆಯಲ್ಲ ಅದು. ಇಂಡಿಕೇಟರ್ಸ್ ನೋಡಿ, ಇಲ್ಲಿ ORVM ಅಲ್ಲೇ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಅಡಾಸ್ಗೆ ಅಂತ ಕ್ಯಾಮ್ರಾ ಪ್ರೊವೈಡ್ ಮಾಡಿದ್ದಾರೆ. ನಿಮ್ಗೆ 2 ಕಡೆನೂ ಬರುತ್ತೆ. ಹಾಗೆ ಇಲ್ಲಿ ಫ್ರಂಟಲ್ಲಿ ಕೂಡ ಅಡಾಸ್ಗೆ ಒಂದು ಕ್ಯಾಮ್ರಾ ಇರುತ್ತೆ ಮತ್ತು ರೈನ್ ಸೆನ್ಸಿಂಗ್ ಸೆನ್ಸರ್ಸ್ ಇರುತ್ತೆ. ವೀಲ್ ಅಂತ ಬಂದರೆ 18 ಇಂಚ್ ಡೈಮಂಡ್ ಕಟ್ ಅಲಾಯ್ ವೀಲ್ಸ್ ಇದೆ. ಯಾವ ಸೆಕ್ಷನ್ ಅಂತ ಅಂದರೆ 235/60 R18 ಡೈಮಂಡ್ ಕಟ್ ಅಲಾಯ್ ವೀಲ್ಸ್ ಇದೆ. ಹಾಗೆಯೇ ನೋಡಿ, ಗ್ರೌಂಡ್ ಕ್ಲಿಯರೆನ್ಸ್ 205 mm ಗ್ರೌಂಡ್ ಕ್ಲಿಯರೆನ್ಸ್ ಇದೆ. ನೀವು ಎಲ್ಲ ಟೆರೈನ್ಸಲ್ಲೂ ಓಡಾಡೋಕ್ಕೆ, ಆಫ್ ರೋಡಿಂಗೂ ಕೂಡ ತೊಗೊಂಡೋಗುವಂಥ ಕೇಪಬಿಲಿಟಿ ಇರುತ್ತೆ. ಪ್ರಾಪರ್ SUV ಫೀಲ್ ಇದರಲ್ಲಿ ನೀವು ನೋಡ್ಬೋದು. ಹಾಗೆಯೇ ನೋಡಿ, ಡೋರ್ ಹ್ಯಾಂಡ್ ಇಂಟೀರಿಯರ್ ನೋಡಿ ಏನು ಸಖತ್ತಾಗಿ ಕಾಣಿಸ್ತಾ ಇದೆ. ನನಗಂತೂ ಸಖತ್ ಇಷ್ಟ ಆಗ್ತಾಯಿದೆ ಈ ರೆಡ್ ಟ್ರೀಟ್ಮೆಂಟ್ ಈ ಬ್ಲ್ಯಾಕ್ ಮೇಲೆ. ನೋಡಿ, ಇಲ್ಲಿ ಸೆನ್ಸರ್ಸ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಕೀ ಕೊಟ್ಟಿದ್ದಾರಲ್ವಾ, ಎಂತಕ್ಕೆ ಅಂದರೆ ಸೆನ್ಸರ್ ಹೋಗಿದ್ರೆ ಕೀ ಓಪನ್ ಮಾಡಿ ಇಲ್ಲಿ ಕೆಳಗಡೆಗೆ ಇದು ಮಾಡಿದ್ರೆ ನಮಗೆ ಡೋರ್ನ ಆಟೋಮೆಟಿಕ್ ಓಪನ್ ಆಗದೆ ಇರೋ ಟೈಮಲ್ಲಿ, ಸೆಂಟ್ರಲ್ ಲಾಕಿಂಗ್ ಓಪನ್ ಆಗದೆ ಇರೋ ಟೈಮಲ್ಲಿ ಕೀ ಯೂಸ್ ಮಾಡಿ ನಾವು ಓಪನ್ ಮಾಡ್ಬೋದು. 50 ಲೀಟರ್ ಫ್ಯೂಯಲ್ ಟ್ಯಾಂಕ್ ಕೊಟ್ಟಿದ್ದಾರೆ. ಹಾಗೆಯೇ ಹಿಂದೆ ಬಂದರೆ ನೋಡಿ, ಬ್ಯಾಕ್ ಲೈಟ್ಸ್, ಕೆಳಗಡೆ ರಿಫ್ಲೆಕ್ಟರ್ಸ್ ಪ್ರೊವೈಡ್ ಮಾಡಿದ್ದಾರೆ. ನೈಟ್ ಟೈಮಲ್ಲೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಹಾಗೆಯೇ ಮೇಲೆ ಬಂದರೆ LED ಬ್ಯಾಕ್ ಲೈಟ್ಸ್ ಕೊಟ್ಟಿದ್ದಾರೆ. ಆಲ್ LED ಲೈಟ್ಸು ನೋಡಿ, ಈ ಥರ ಕಾಣಿಸುತ್ತೆ. ಅದು ನನಗಂತೂ ತುಂಬ ಸಖತ್ತಾಗಿ ಡಿಸೈನ್ ಕಾಣಿಸ್ತಾ ಇದೆ. ಇದು ಬ್ಯಾಕ್ ಲೈಟ್ ಕೊಟ್ಟಿರ್ತಾರೆ, ವೈಟ್ ಲೈಟು. ಹಾಗೆಯೇ ಬ್ಯಾಡ್ಜಿಂಗ್ ನೋಡ್ಬೋದು ನೀವು, ಈ ಥರ ಇದೆ. ನೋಡಿ, ಇಲ್ಲೂ ಕೂಡ ಕ್ಯಾಮ್ರಾ ಕೊಟ್ಟಿದ್ದಾರೆ. ನಿಮಗೆ ರಿವರ್ಸ್ ಕ್ಯಾಮ್ರಾಗೂ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಅಡಾಸ್ ಇದರಲ್ಲೂ ಹೆಲ್ಪ್ ಮಾಡುತ್ತೆ. ಇದು ರೇರ್ ವೈಪರ್ಸ್, ಡಿಫಾಗರ್ ಮತ್ತು ಇಲ್ಲಿ ವಾಷರ್ ಕೂಡ ಪ್ರೊವೈಡ್ ಮಾಡಿದ್ದಾರೆ ನೀರು ಬರೋಕ್ಕೆ. ಹಾಗೆಯೇ ಬ್ಯಾಕ್ ಮೌಂಟೆಡ್ ಹೈಲೈಟ್ ಟೈಲ್ ಲ್ಯಾಂಪ್ಸ್ ಕೂಡ ನಾವು ನೋಡ್ಬೋದು. ವೋಕಲ್ ಫಾರ್ ಲೋಕಲ್ ಅಂತ ಬ್ಯಾಡ್ಜಿಂಗ್ ಎಲ್ಲ ಕಾರ್ಸಲ್ಲೂ ನೀವು ಅದನ್ನು ನೋಡ್ಬೋದು. ಹಾಗೆಯೇ ನೋಡಿ, ಸೆನ್ಸರ್ಸ್ ಪ್ರೊವೈಡ್ ಮಾಡಿದ್ದಾರೆ.
ಇಲ್ಲೊಂದು ಪ್ರೊವೈಡ್ ಮಾಡಿದ್ದಾರೆ. 2 ಸೆನ್ಸರ್ಸ್ ಕೊಟ್ಟಿದ್ದಾರೆ. ಇದೆಲ್ಲ ರಿವರ್ಸ್ಗೆ ಮತ್ತು ಅಡಾಸ್ಗೆ ಎಲ್ಲದಕ್ಕೂ ಹೆಲ್ಪ್ ಮಾಡುತ್ತೆ. ನೋಡಿ ಬ್ಯಾಕ್ ಸ್ಕಿಡ್ ಪ್ಲೇಟ್ಸ್ ಈ ಥರ ಪ್ರೊವೈಡ್ ಮಾಡಿದ್ದಾರೆ. ಇದರಲ್ಲಿ ಟೈರ್ಸ್ ಬಂದು ಸ್ಪೇರ್ ಟೈರ್ನ ಕೆಳಗಡೆ ಪ್ರೊವೈಡ್ ಮಾಡಿದ್ದಾರೆ. ಅಲಾಯ್ ಕೊಟ್ಟಿಲ್ಲ, ಸ್ಟೀಲ್ ರಿಮನ್ನೇ ಪ್ರೊವೈಡ್ ಮಾಡಿದ್ದಾರೆ. ನೋಡಿ ಅಂಡರ್ ಬಾಡಿ ಈ ಥರ ಕಾಣಿಸ್ತಾ ಇದೆ. ಹಾಗೆಯೇ ಇಲ್ಲಿ ಈ ಕಡೆ ಬಂದರೆ ನೋಡಿ, ಇಲ್ಲಿ ಹಿಡನ್ನಲ್ಲಿ ಟಾಟಾ ಹ್ಯಾರಿಯರ್ ಅಂತ ಮೆನ್ಷನ್ ಆಗಿದೆ. ತುಂಬ ಕಾರ್ಸಲ್ಲಿ, ಎಲ್ಲ ಕಾರ್ಸಲ್ಲೂ ಈ ಥರ ಎಲ್ಲಾದರೂ ಒಂದು ಕಡೆ ಹಿಡನಲ್ಲಿ ಕೊಟ್ಟಿರ್ತಾರೆ. ನೋಡಿ ಔಟ್ಲುಕ್ ಯಾವ ಥರ, ಸೈಡ್ ಲುಕ್ ಎಷ್ಟು ಸಗದಾಗಿ ಕಾಣಿಸ್ತಾ ಇದೆ. ವೆಹಿಕಲ್ ಕ್ಲಾಡಿಂಗ್ಸ್ ನೋಡ್ಬೋದು. ನೋಡಿ ಆಲ್ ವೀಲ್ಸ್ ಹತ್ರ ಕ್ಲಾಡಿಂಗು, ಮತ್ತು ಡೋರ್ಗಳಿಗೂ ಕೆಳಗಡೆ ಫುಲ್ಲು ಪ್ಲಾಸ್ಟಿಕ್ ಕ್ಲಾಡಿಂಗ್ ಕೊಟ್ಟಿದ್ದಾರೆ. ಸೊ ಅದು ಪ್ರೊಟೆಕ್ಷನ್ ಮಾಡುತ್ತೆ. ಹಾಗೆ ಅಡಾಸ್ಗೆ ಕ್ಯಾಮ್ರಾ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಇಲ್ಲಿ ನೋಡಿ ಡ್ರೈವರ್ ಸೈಡ್ ಅಲ್ದೇ ಈ ಕಡೆನೂ ಕೂಡ ಸೆನ್ಸರ್ ಪ್ರೊವೈಡ್ ಮಾಡಿದ್ದಾರೆ. ಹಾಗೆಯೇ ಇಲ್ಲಿ ಬಂದರೆ ನಾವು ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು. ಡಾರ್ಕ್ ಅಂತ ರೆಡ್ಡಲ್ಲಿ ಕೊಟ್ಟಿದ್ದಾರೆ. ನೋಡಿ ವೆಹಿಕಲ್ ಎಕ್ಸ್ಟೀರಿಯರ್ ನೋಡಿದ್ರೆ ನನಗಂತೂ ಸಖತ್ ಜಬರ್ದಸ್ತಾಗಿ ಕಾಣಿಸ್ತಾ ಇದೆ. ಅದಲ್ಲದೆ ನೋಡಿ ಇಂಟೀರಿಯರ್ಸಲ್ಲಿ ರೆಡ್ ಕಾಣಿಸ್ತಾ ಇರೋದಂತೂ ಸಖತ್ ಹೈಲೈಟಿಂಗ್ ಆಗಿದೆ. ನೋಡಿ ಇದೇ ಸಂದರ್ಭದಲ್ಲಿ ಒಬ್ಬರು ಟಾಟಾದ ಹ್ಯಾಪಿ ಕಸ್ಟಮರ್ ಟಾಟಾ ಟಿಗಾರ್ ಕಾರ್ನ ಡೆಲಿವರಿ ತೊಗೋತಾ ಇದ್ದಾರೆ. ಇವ್ರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳೋಣ. ಆಲ್ ದ ಬೆಸ್ಟ್, ಹ್ಯಾಪಿ ಮೋಟ್ರಿಂಗ್. ಆರಾಮಾಗಿ ಗಾಡಿ ಓಡಿಸಿ ಚೆನ್ನಾಗಿಟ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ವಿಡಿಯೋ ಕಂಟಿನ್ಯೂ ಮಾಡೋಣ ಬನ್ನಿ. ಈ ಕಾರ್ನ ಬ್ಯೂಟಿಫುಲ್ ಇಂಟೀರಿಯರ್ಸಲ್ಲಿ ಏನೇನಿದೆ ನೋಡೋಣ ಬನ್ನಿ. ಡೋರ್ನ ಕೆಳಗಡೆಗೆ ಬಂದರೆ ಇಲ್ಲಿ ಒಂದು ರಿಫ್ಲೆಕ್ಟರ್ ಪ್ರೊವೈಡ್ ಮಾಡಿದ್ದಾರೆ. ಹಾಗೆಯೇ ಬಾಟಲ್ ಹೋಲ್ಡರ್ ಮತ್ತು ಅಂಬ್ರೆಲಾ ಹೋಲ್ಡರ್ ಇರುತ್ತೆ. ಇಲ್ಲಿ ಒಳ್ಳೆ ಸ್ಮೂತ್ ಫಿನಿಶ್ ಕೊಟ್ಟಿದ್ದಾರೆ. ಇಲ್ಲೆಲ್ಲ ಪವರ್ ವಿಂಡೋಸ್ ಕಂಟ್ರೋಲ್ ಇದೆ. ನೋಡಿ ರೆಡ್ ಪ್ರೀಮಿಯಮಲ್ಲಿ ಕೊಟ್ಟಿದ್ದಾರಲ್ಲ ಅದೇ ಹೈಲೈಟಿಂಗು. ಮತ್ತು ORVMs ಕಂಟ್ರೋಲ್ ಇಲ್ಲಿ ಕೊಟ್ಟಿದ್ದಾರೆ, ರೈಟ್ ಲೆಫ್ಟ್ ಎಲ್ಲ. ನೋಡಿ ಇಂಟೀರಿಯರ್ ಬಂದರೆ ಫ್ರಂಟ್ 2 ವೆಂಟಿಲೇಟೆಡ್ ಸೀಟ್ಸ್ ಇದೆ. ಮತ್ತು ಹಾಗೆ ಮೆಮೊರಿ ಇದೆ 3 ಟೈಪ್ಸು. ಆ ಮೆಮೊರಿದೂ ಅಲ್ಲಿ ಕೊಟ್ಟಿದ್ದಾರೆ. ನೋಡಿ 6 ವೇ ಅಡ್ಜಸ್ಟಬಲ್ ಸೀಟ್ ಇರುತ್ತೆ. ಇದು ಫ್ರಂಟು ಬ್ಯಾಕ್ ಹಾಗೆ ಹಿಂದೆ ಮುಂದೆ ಎಲ್ಲ ಮಾಡ್ಬೋದು, ಹೈಟು ಎಲ್ಲ ಮಾಡ್ಬೋದು. ಈ ಫ್ರಂಟು 2 ಸೀಟೂ ಕೂಡ ವೆಂಟಿಲೇಟೆಡ್ ಸೀಟ್ಸು. ನೋಡಿ ಎರಡಕ್ಕೂ ಹೆಡ್ ರೆಸ್ಟ್ ಕೂಡ ಇದೆ, ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ಪ್ರೊವೈಡ್ ಮಾಡಿದ್ದಾರೆ. ನೋಡಿ ಇಂಟೀರಿಯರ್ಸ್ ಮಾತ್ರ ನನಗಂತೂ ಈ ರೆಡ್ ಬ್ಲ್ಯಾಕ್ ಕಾಂಬಿನೇಷನ್ ಮಾತ್ರ ಸಖತ್ ಹೈಲೈಟಿಗೆ ಕಾಣಿಸ್ತಾ ಇದೆ. ಮತ್ತು ಇಲ್ಲಿ ಒಂದೇನೋ ಇನ್ಸ್ಟ್ರಕ್ಷನ್ಸ್ ಪ್ರೊವೈಡ್ ಮಾಡಿದ್ದಾರೆ, ಅದನ್ನು ನೋಡ್ಕೊಳ್ಳಿ. ನೋಡಿ AC ಇವೆಂಟ್ಸ್ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಸ್ಟಾರ್ಟ್ ಸ್ಟಾಪ್ ಬಟನ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಹಾಗೆಯೇ ಇಲ್ಲಿ ಟೈರ್ ಪ್ರೆಷರ್ ಎಷ್ಟಿರಬೇಕು, ಯಾವ ಟೈಮಲ್ಲಿ ಜನ ಇದ್ದಾಗ ಲಗೇಜ್ ಇದ್ದಾಗ ಎಷ್ಟಿರಬೇಕು ಅನ್ನೋದನ್ನು ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಅದಕ್ಕೆ ತಕ್ಕಂತೆ ನಾವು ಏರ್ ಪ್ರೆಷರ್ನ ಇಟ್ಕೊಬೇಕಾಗತ್ತೆ ಗಾಡೀಲಿ. ಈಗ ಸ್ಟೇರಿಂಗ್ ನೋಡೋದಾದರೆ ಆಲ್ ಬ್ಲ್ಯಾಕ್, ಫುಲ್ ಬ್ಲ್ಯಾಕ್ ಆಗಿದೆ. ಲೆದರ್ ರ್ಯಾಪ್ಡ್ ಸ್ಟೇರಿಂಗ್ ವೀಲ್ ಕೊಟ್ಟಿದ್ದಾನೆ. ಫ್ರಂಟ್ ಈ ಕಡೆ ಎಲ್ಲ ವಾಲ್ಯೂಮು ಮತ್ತು ವಾಯ್ಸ್ಗೆ ಕೊಟ್ಟಿದ್ದಾರೆ. ಇಲ್ಲಿ ಕ್ರೂಸ್ ಕಂಟ್ರೋಲ್ ಆನ್ ಆಫ್ ಮತ್ತು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ದು ಕಂಟ್ರೋಲ್ಸ್ನ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಹಾಗೆಯೇ ನೋಡಿ ಇಲ್ಲಿ ಲೈಟ್ಸ್ ಆಟೋಮೆಟಿಕ್ ಹೆಡ್ಲೈಟ್ ಆನ್ ಆಫ್ ಮತ್ತು ಇಂಡಿಕೇಟರ್, ರೈಟ್ ಲೆಫ್ಟ್ ಇಂಡಿಕೇಟರ್ನ ಇಲ್ಲಿ ಕೊಟ್ಟಿದ್ದಾರೆ. ಲೆಫ್ಟಲ್ಲಿ ನಮಗೆ ವೈಪರ್ಸ್ ಕೊಟ್ಟಿದ್ದಾನೆ. ಇದು ಆಟೋಮೆಟಿಕ್ ರೈನ್ ಸೆನ್ಸಿಂಗ್ ವೈಪರ್ಸ್. ಇದನ್ನು ಇಲ್ಲಿ ನೋಡಿ A ಅಂತ ಬರೆದಿರುತ್ತಲ್ಲ ಅದೇ ಆಟೋಮೆಟಿಕ್ ಅಂತ, ಆಟೋಮೆಟಿಕ್ ರೈನ್ ಸೆನ್ಸಿಂಗ್ ವೈಪರ್ಸ್ ಕೊಟ್ಟಿದ್ದಾನೆ. ಹಾಗೆಯೇ 6 ಸ್ಪೀಡ್ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ನೋಡ್ಬೋದು ಇಲ್ಲಿ. ನೋಡಿ ಮ್ಯಾನ್ಯುವಲ್ ಆಗಿರೋದ್ರಿಂದ ಕ್ಲಚ್, ಬ್ರೇಕು, ಆಕ್ಸಿಲೇಟರ್ 3 ಇದೆ. ಹಾಗೆಯೇ ಇದು ಇನ್ಸೈಡ್ ORVMs IRVMs ಇದೆಯಲ್ಲ, ಇದು ಆಟೋಮೆಟಿಕ್ IRVM. ಡೇ ಆ್ಯಂಡ್ ನೈಟ್ ಅದೇ ಶಿಫ್ಟ್ ಆಗುತ್ತೆ. ಇಲ್ಲಿ ಸ್ಪೀಕರ್ಸ್ ಪ್ರೊವೈಡ್ ಮಾಡಿದ್ದಾರೆ. ಹಾಗೆ ಲೈಟ್ ಡೋರ್ ಓಪನ್ ಆಗಿದ್ದರೆ ಅದೇ ಮೆನ್ಷನ್ ಮಾಡುತ್ತೆ, ಮತ್ತು ನಾವು ರೀಡಿಂಗ್ ಕೂಡ ಹಾಕೊಬೋದು. ಮತ್ತು ಇದು ಪೂರ್ತಿ ಈ ಪೆನೋರಾಮಿಕ್ ಸನ್ ರೂಫ್ ಇದೆಯಲ್ಲ, ಇಷ್ಟು ದೊಡ್ಡ ಸನ್ ರೂಫ್ನ ಓಪನ್ ಮಾಡೋಕ್ಕೆ ಕಂಟ್ರೋಲ್ಸ್ ಇಲ್ಲಿ ಕೊಟ್ಟಿದ್ದಾರೆ. ಹಾಗೆಯೇ ನೋಡಿ ಇದು ಡಿಫ್ರೆಂಟ್ ಟೆರೈನ್ಸ್ಗೆ, ಈ ಸ್ಮೂತ್ ಟೆರೈನ್ ಇದ್ದರೆ, ವೆಟ್ ಇದ್ದರೆ ಅಥವಾ ರಫ್ ಇದ್ದರೆ ಬೇರೆ ಬೇರೆ ಟೆರೈನ್ಸ್ಗೆ ಚೇಂಜ್ ಮಾಡೋಕ್ಕೆ ಈ ನಾಬು. ಹಾಗೆಯೇ ಇಲ್ಲಿ ಮುಂದೆ ಬಂದರೆ ಇಲ್ಲಿ ನೋಡಿ ಆಟೋಮೆಟಿಕ್ AC ಪ್ರೊವೈಡ್ ಮಾಡಿದ್ದಾರೆ ಮತ್ತು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಇದೆ. ಇದರಲ್ಲಿ ಆಂಡ್ರಾಯ್ಡ್ ಆಟೋ, ಆಪಲ್ ಕಾರ್ ಪ್ಲೇ ಎಲ್ಲ ಬರುತ್ತೆ. ನೋಡಿ ಇಲ್ಲಿ ಬಾಟಲ್ ಹೋಲ್ಡರ್ ಇದೆ. ಇದ್ರೊಳಗಡೆ ಕೂಡ ನಮಗೆ 12 ವೋಲ್ಟ್ ಸಾಕೆಟ್ಟು ಮತ್ತು ಫೋನ್ ಚಾರ್ಜಿಂಗ್ಗೆ ಎಲ್ಲ ಇದೆ. ವೈರ್ಲೆಸ್ ಚಾರ್ಜಿಂಗ್ ಪ್ರೊವೈಡ್ ಮಾಡಿದ್ದಾನೆ. ಗ್ಲೋ ಬಾಕ್ಸು ಸಫಿಷಿಯೆಂಟ್ಲಿ ಬಿಗ್ ಆಗಿದೆ, ನೋಡ್ಬೋದು ನೀವು. ನೀಟಾಗಿ ಏನು ಬೇಕು ನಮಗೆ ಡಾಕ್ಯುಮೆಂಟ್ಸು ಅದನ್ನೆಲ್ಲ ಇಟ್ಕೊಬೋದಾಗಿದೆ. ಏರ್ ಬ್ಯಾಗ್ಸ್ ನೋಡಿ, ಏರ್ ಬ್ಯಾಗ್ಸ್ ಅಂತ ಹೇಳೋದಾದರೆ ಈ ಕಾರಲ್ಲಿ
ಒಟ್ಟು 6 ಏರ್ ಬ್ಯಾಗ್ಸ್ ಇದೆ. ಈ ಫ್ರಂಟ್ ಡ್ರೈವರ್ ಸೈಡ್, ಕೋ ಪ್ಯಾಸೆಂಜರ್, ಮತ್ತು ಸೈಡ್ 2 ಕಡೆ ಸೈಡ್ ಕರ್ಟನ್ಸ್, ಮತ್ತು ಫ್ರಂಟ್ 2 ಸೀಟ್ಸ್ ಇದೆಯಲ್ಲ ಆ ಸೀಟ್ಸ್ಗಳಲ್ಲಿ ಅಷ್ಟು ಕಡೆನೂ ಸೇರಿ ಒಟ್ಟು 6 ಏರ್ ಬ್ಯಾಗ್ ಇದೆ. ಸೇಫ್ಟಿ ಫೀಚರ್ ಬಗ್ಗೆ ಹೇಳಷ್ಟೇ ಇಲ್ಲ ಇದರಲ್ಲಿ. ಇದ್ರ ಪ್ಲ್ಯಾಟ್ಫಾರ್ಮ್ ಬಂದೇ ಲ್ಯಾಂಡ್ ರೋವರ್ಸ್ ಬೆಸ್ಟ್ ಪ್ಲ್ಯಾಟ್ಫಾರ್ಮು, ಅದು ಸಖತ್ತಾಗಿದೆ. ಇದರಲ್ಲಿ ABS, EBD, ಆ್ಯಂಟಿ ರೋಲ್ ಓವರ್ ಪ್ರೊಟೆಕ್ಷನ್ನು, ಹಿಲ್ ಲಾಂಚ್ ಅಸಿಸ್ಟು, ಹಿಲ್ ಡಿಸೆಂಟ್ ಅಸಿಸ್ಟು, ಆ ಥರ ಇದ್ರ. ಆಮೇಲೆ ಅಡಾಸ್ ಫೀಚರು, 360 ಡಿಗ್ರಿ ಕ್ಯಾಮ್ರಾ ವ್ಯೂ ಇದೆಲ್ಲ, ಅಡಾಸ್ ಎಲ್ಲ ಇದೆಲ್ಲ ನಿಮಗೆ ಕಾಂಪ್ರಮೈಸೇ ಆಗಂಗಿಲ್ಲ ನಾವು ಸೇಫ್ಟಿಲಿ. ಆ ಥರ ಟಾಪ್ ಟು ಬಾಟಮ್ ಎಲ್ಲ ಫೀಚರ್ಸ್ ಕೂಡ ಇದರಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಹಾಗೆಯೇ ಸನ್ವೈಸರ್ಸಲ್ಲಿ ನೋಡೋದಾದರೆ ಡ್ರೈವರ್ ಸೈಡ್ ಸನ್ವೈಸರಲ್ಲಿ ಏನೂ ಕೊಟ್ಟಿಲ್ಲ, ಎಂಟಿ ಇದೆ. ಅದನ್ನೇ ಕೋ ಪ್ಯಾಸೆಂಜರ್ ಸೈಡಲ್ಲಿ ನೋಡೋದಾದರೆ ನಮಗೆ ಆ್ಯಸ್ ಯೂಶ್ವಲ್ ವ್ಯಾನಿಟಿ ಮಿರರ್, ಒಂದು ಬ್ಯೂಟಿಫುಲ್ ಆಗಿರೋ ವ್ಯಾನಿಟಿ ಮಿರರ್ ಪ್ರೊವೈಡ್ ಮಾಡಿದ್ದಾರೆ. ಹಾಗೆಯೇ ಸೀಟ್ಸ್ ನೋಡೋದಾದರೆ ನೋಡಿ, ಒಳ್ಳೆ ಫೋಮ್ ಇದಾಗಿದೆ, ಒಳ್ಳೆ ಬಕೆಟ್ ಸೀಟ್ಸ್ ಇದೆ. ಸೊ ಲಾಂಗ್ ಡ್ರೈವ್ಗೆಲ್ಲ ಒಳ್ಳೆ ಕಂಫರ್ಟಬಲಾಗಿ ಕೂತ್ಕೊಬೋದು. ನೋಡಿದ್ರೆ ಫಾರ್ಮುಲಾ 1 ಕಾರ್ಸಲ್ಲಿ ಇರುತ್ತಲ್ಲ ಆ ಥರ ಸೀಟ್ಸ್ ಪ್ರೊವೈಡ್ ಮಾಡಿದ್ದಾನೆ, ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆಯೇ ನಾವು ಸ್ಟೇರಿಂಗ್ ಅಂತ ನೋಡಿದ್ರೆ ಇದರಲ್ಲಿ ಟೆಲಿಸ್ಕೋಪಿಕ್ ಮತ್ತು ಟಿಲ್ಟ್ 2 ಆಪ್ಷನ್ ಇರುತ್ತೆ ನೋಡಿ. ಇವಾಗ ಬೇಕಾದರೆ ನಮ್ಗೆ ಹೈಟ್ ಬೇಕಾ, ಡೌನಿಗೆ ಬೇಕಾ ಆ ಥರ. ಮತ್ತು ಈಗ ರೀಚ್, ಇವಾಗ ಕುಳ್ಳಕ್ಕಿರೋರಿಗೆ ಮುಂದಕ್ಕೆ ಬೇಕಾಗುತ್ತೆ, ಹಾಗೆಯೇ ಹೈಟ್ ಇರೋರಿಗೆ ಹಿಂದ್ಗಡೆಗೆ ಎಳ್ಕೊಬೇಕಾಗುತ್ತೆ. ಆ ಥರ ಟಿಲ್ಟ್ ಆ್ಯಂಡ್ ಟೆಲಿಸ್ಕೋಪಿಕ್ 2 ಅಡ್ಜಸ್ಟ್ಮೆಂಟ್ ಕೂಡ ಈ ಕಾರಲ್ಲಿ ನಾವು ನೋಡ್ಬೋದು. ಅದನ್ನು ನಿಮ್ಮ ಹೈಟಿಗೆ ತಕ್ಕಂತೆ ನಾವು ಅಡ್ಜಸ್ಟ್ ಮಾಡ್ಕೊಬೋದು. ಈಗ ಬ್ಯಾಕ್ ಸೀಟ್ ಕಂಫರ್ಟಾಗಿದೆ. ಒಳಗಡೆ ಏನಿದೆ ಅಂತ ಅನ್ನೋದು ನೋಡೋಣ ಬನ್ನಿ. ನೋಡಿ, ಡೋರ್ ಓಪನ್ ಮಾಡಿದ್ರೆ ಚೈಲ್ಡ್ ಲಾಕ್ ಪ್ರೊವೈಡ್ ಮಾಡಿದ್ದಾರೆ, ಎಲ್ಲ ಕಾರ್ಸಲ್ಲೂ ಪ್ರೊವೈಡ್ ಮಾಡಿರೋ ಥರ. ಹಾಗೆಯೇ ನೋಡಿ, ಸ್ಮೂತ್ ಫಿನಿಶ್ ಇಲ್ಲಿದೆ. ಮೇಲ್ಗಡೆದು ಪ್ಲಾಸ್ಟಿಕ್ ಫಿನಿಷಲ್ಲಿದೆ ನೋಡಿ. ರೆಡ್ ಟ್ರೀಟ್ಮೆಂಟ್ ಇದೆಯಲ್ಲ, ಸಖತ್ ಹೈಲೈಟಿಗೆ ಕಾಡುತ್ತೆ ಕಾರಲ್ಲಿ. ಎಲ್ಲ ಕಡೆ ಬಾಟಲ್ ಹೋಲ್ಡರ್ಸ್ಗೆಲ್ಲ ಜಾಗ ಕೊಟ್ಟಿದ್ದಾರೆ ನೋಡಿ. JBL ಸ್ಪೀಕರ್ಸ್ ಪ್ರೊವೈಡ್ ಮಾಡಿದ್ದಾರೆ. ಒಟ್ಟು 9 ಸ್ಪೀಕರ್ಸ್ ಇದೆ ಕಾರಲ್ಲಿ. ಫ್ರಂಟ್ ಡೋರ್ಸಲ್ಲಿ 2 ಸ್ಪೀಕರ್ಸ್ ಇದೆ, ಮತ್ತು ಏರ್ ಪಿಲ್ಲರ್ಸಲ್ಲಿ 2 ಇದೆ. ಈಗ ಬ್ಯಾಕಲ್ಲೂ 2 ಡೋರಲ್ಲೂ 2 ಇದೆ. ಹಾಗೆಯೇ ಹಿಂದೆ ಬೂಟಲ್ಲಿ ಒಂದಿದೆ, ಅದು ಓಪನ್ ಮಾಡಿದಾಗ ತೋರಿಸ್ತೀನಿ ನೋಡಿ. ಸೀಟ್ ಕಂಫರ್ಟ್ ನೋಡಿ, ಇದರಲ್ಲಿ ಫುಲ್ ಕುಷನಿಂಗ್ ತುಂಬ ಚೆನ್ನಾಗಿದೆ. ನಿಮ್ಮ ಥೈ ಸಪೋರ್ಟ್ ಕೂಡ ಚೆನ್ನಾಗಿದೆ ನೋಡಿ. ಐಸೋಫಿಕ್ಸ್ ಚೈಲ್ಡ್ ಲಾಕ್ ಮಾಡೋಕ್ಕೆ ನಿಮಗೆ ಇಲ್ಲೊಂದು ಮತ್ತು ಆ ಕಡೆ ಒಂದು 2 ಕಡೆನೂ ಪ್ರೊವೈಡ್ ಮಾಡಿದ್ದಾರೆ ಐಸೋಫಿಕ್ಸ್ ಚೈಲ್ಡ್ ಲಾಕ್ಸ್. ಇದು ಸೇಫ್ಟಿ ಫೀಚರು ನೋಡಿ. ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ಪ್ರೊವೈಡ್ ಮಾಡಿದ್ದಾನೆ, ಹಿಂದೆ ಇಬ್ರಿಗೂ ಕುತ್ಕೊಬೋದು, ಮಿಡ್ಲಲ್ಲಿಲ್ಲ ನೋಡಿ. 60-40 ನಾವು ಇದನ್ನು ಸ್ಪ್ಲಿಟ್ ಮಾಡ್ಬೋದಾಗಿದೆ. ಆ್ಯಕ್ಚುಲಿ 425 ಲೀಟರ್ಸ್ ಬೂಟ್ ಸ್ಪೇಸ್ ಇದೆ. ಇದನ್ನು ನಾವು 60-40 ಸ್ಪ್ಲಿಟ್ ಮಾಡಿಕೊಂಡ್ರೆ 8-10 ಲೀಟರ್ಸ್ವರೆಗೆ ಎಕ್ಸ್ಟೆಂಡ್ ಮಾಡ್ಬೋದು ನೋಡಿ. ಬೂಟಲ್ಲಿ ಇಲ್ಲಿ ಲೈಟ್ ಪ್ರೊವೈಡ್ ಮಾಡಿದ್ದಾರೆ, ಕತ್ಲೆ ಟೈಮಲ್ಲಿ ಹೆಲ್ಪ್ ಆಗುತ್ತೆ. ಬೂಟ್ಸ್ ಇಲ್ಲಿ ನೋಡಿ, ಸ್ಪೀಕರ್ಸ್ ಹೇಳಿದ್ನಲ್ಲ, JBL ಇಲ್ಲೊಂದು ಪ್ರೊವೈಡ್ ಮಾಡಿದ್ದಾರೆ. ಬೂಟ್ ಸ್ಪೇಸ್ ಮಾತ್ರ ತುಂಬ ದೊಡ್ಡದಾಗಿದೆ, ಲಾಂಗ್ ಟ್ರಿಪ್ಸ್ಗೆಲ್ಲ ಏನೂ ಪ್ರಾಬ್ಲಮ್ ಆಗೋಲ್ಲ. ಮತ್ತು ಇದ್ರದ್ದು ಟೈರ್ಸ್ ಬಂದು ಕೆಳಗಡೆ ಇರುತ್ತೆ, ಕೆಳಗಡೆಯಿಂದ ತೆಗಿಬೇಕಾಗುತ್ತೆ. ಹಾಗೆಯೇ ಇದನ್ನು ಕ್ಲೋಸ್ ಮಾಡಿದ್ರೆ ನೋಡಿ, ನಮಗೆ ಮಧ್ಯದಲ್ಲಿ ಕಪ್ ಹೋಲ್ಡರ್ಸ್ಗೆ 2 ಕಪ್ ಹೋಲ್ಡರ್ಸ್ ಇಟ್ಕೊಳ್ಳೋ ಅಂತ ಒಂದು ಜಾಗ ಕೊಟ್ಟಿರ್ತಾನೆ. ಇಲ್ಲಿ ಕೈ ಇಟ್ಕೊಂಡು ಆರಾಮಾಗಿ ಇಬ್ಬರು ಕುತ್ಕೊಬೋದು. ಇಲ್ಲ ಅಂತಂದರೆ ಕಪ್ ಹೋಲ್ಡರ್ ಏನಾದರೂ ಅವಶ್ಯಕತೆ ಇದ್ದರೆ ಯೂಸ್ ಮಾಡ್ಬೋದು ನೋಡಿ. ಹಾಗೆಯೇ ಇಲ್ಲಿ ಬಂದು ಕುತ್ಕೊಂಡ್ರೆ ಫ್ರಂಟಲ್ಲಿ ನಾನು ಓಡಿಸೋದಕ್ಕಿಂತ ಇನ್ನು ಸ್ವಲ್ಪ ಜಾಸ್ತಿನೇ ಬಿಟ್ಟು ಅಡ್ಜಸ್ಟ್ ಮಾಡಿದ್ದೀನಿ. ಕಂಫರ್ಟಬಲ್ಲಾಗಿ ಆರಾಮಾಗಿ ಕುತ್ಕೊಬೋದು. ಪ್ರಾಪರ್ SUV ಅಂದರೆ ಕೇಳಬೇಕಾ, ಫುಲ್ ಆರಾಮಾಗಿ ಕುತ್ಕೊಬೋದು. ಹಾಗೆಯೇ ಹೈಟ್ ಅಡ್ಜಸ್ಟ್ಮೆಂಟನ್ನು ನೋಡಿ, ಹೈಟ್ಗೂ ಆರಾಮಾಗಿದೆ. 5 feet 7 inches ನಾನು. ಇನ್ನೂ ತುಂಬ ಜಾಗ ಇದೆ ಹೆಡ್ಗೆ. ಹಿಂದೆ ವೈಡಾಗಿರೋಂಥ ಪಾರ್ಸಲ್ ಟ್ರೇ ಪ್ರೊವೈಡ್ ಮಾಡಿದ್ದಾರೆ. ಇಲ್ಲಿ ಏನಾದರೂ ಸ್ಮಾಲ್ ಥಿಂಗ್ಸ್ ಏನಾದರೂ ಇಟ್ಕೊಳ್ಳೋ ಅಂಥದ್ದಿದ್ದರೆ ಇಟ್ಕೊಬೋದು. ಬಟ್ ಆದರೆ ಅದು ಹಿಂದ್ಗಡೆ ನಾವು ನೋಡಬೇಕಾದ್ರೆ ವ್ಯೂವ್ಗೆ ತೊಂದರೆ ಆಗಬಾರ್ದು. ಇಲ್ಲೊಂದು ಏರ್ ಬ್ಯಾಗ್ ಅಂದರೆ ಸೈಡ್ ಕರ್ಟನ್ಸ್ ಹೇಳಿದ್ನಲ್ಲ, ಆ ಥರ ಪ್ರೊವೈಡ್ ಮಾಡಿದ್ದಾರೆ. ಇದು ಸೈಡ್ ಲೈಟ್ಸ್ಗಳು ಪ್ರೊವೈಡ್ ಮಾಡಿದ್ದಾರೆ. ಗ್ರ್ಯಾಬ್ ಹ್ಯಾಂಡಲ್ ಫ್ರಂಟೂ ಪ್ರೊವೈಡ್ ಮಾಡಿದ್ದಾರೆ ನೋಡಿ. ಇಲ್ಲೂ ಏರ್ ಬ್ಯಾಗ್ಸ್ ಎಲ್ಲ ಆಗಲೇ ಹೇಳಿದ್ನಲ್ಲ, ಆ ಥರ ಎಲ್ಲ ಕಡೆ ಏರ್ ಬ್ಯಾಗ್ಸಿಗೆ ಪ್ರೊವೈಡ್ ಮಾಡಿದ್ದಾರೆ. ಹಾಗೆಯೇ ನಾವು ಫ್ರಂಟ್ ವ್ಯೂನ ಬ್ಯಾಕ್ ಸೀಟಿಂದ ನೋಡೋದಾದರೆ ಬ್ಲ್ಯಾಕ್ ಆ್ಯಂಡ್ ರೆಡ್ ಕಾಂಬಿನೇಷನ್ ಸಕ್ಕತ್ತಾಗಿದೆ. ಏನು ಪ್ರೀಮಿಯಮ್ ಆಗಿ ಕಾಣಿಸ್ತಾ ಇದೆ ಅಂತಂದರೆ, ಒಳ್ಳೆ ಯಾವುದೋ ಸ್ಪೋರ್ಟ್ಸ್ ಕಾರಲ್ಲಿ ಕುಂತಂಗೆ ಕಾಣಿಸ್ತಾ ಇದೆ ನನಗೆ. ಸಖತ್ ಲಕ್ಸುರಿ ಫೀಲ್ ಕೊಡ್ತಾ ಇದೆ ಇದು ಒಳಗಡೆಯಿಂದ.
ನೀವು ಲೈವಾಗಿ ನೋಡಿ ಇನ್ನೂ ಸಗದಾಗಿ ಕಾಣುತ್ತೆ. ಶೋರೂಮ್ಗಳಿಗೆ ವಿಸಿಟ್ ಮಾಡಿ ನೋಡಿ. ಇದು ಡೋರ್ಸಲ್ಲಿ ಈ ಥರ ಇದೆ. ಮತ್ತು ಇಲ್ಲಿ ಬ್ಯಾಕಲ್ಲಿ ಕೂಡ ಇಲ್ಲಿ ಚಾರ್ಜಿಂಗ್ಗೆ ಸಾಕೆಟ್ ಪ್ರೊವೈಡ್ ಮಾಡಿದ್ದಾರೆ. ಅಲ್ಲೇ ನಾವು ಫೋನ್ ಕೂಡ ಇಡ್ಬೋದಾಗಿದೆ ಇದೇ ಜಾಗದಲ್ಲಿ ಚಾರ್ಜಿಂಗ್ಗೆ. ಸೊ ಪ್ರಾಬ್ಲಮ್ ಏನಿಲ್ಲ. ಹಾಗೆಯೇ ಇಲ್ಲೆಲ್ಲ ಮ್ಯಾಗ್ಝಿನ್ ಹೋಲ್ಡರ್ ಪ್ರೊವೈಡ್ ಮಾಡಿದ್ದಾನೆ. ಹಿಂದ್ಗಡೆ ಮ್ಯಾಗ್ಝಿನ್ ಇಟ್ಕೊಬೋದಾಗಿದೆ. ಮತ್ತು ಈ ಕಡೆ ಎ ಸಿ ವೆಂಟ್ಸ್ ನೋಡಿ. ನಿಮಗೆ ಪಕ್ಕದಲ್ಲಿ ಇಲ್ಲೇ ನೀವು ಎ ಸಿ ಕಂಟ್ರೋಲ್ಸ್ ನಿಮಗೆ ಬೇಕಾದರೆ ಮಾಡ್ಕೊಬೋದು. ಚೆನ್ನಾಗಿದೆ ಈ ಕಡೆ. ಮತ್ತು ಇಲ್ಲೂ ಅಲ್ಲಿ ಕೂತ್ಕೊಳ್ಳೋರಿಗೆ ಬ್ಯಾಕ್ ಸೈಡ್ ಎ ಸಿ ಈ ಕಡೆ ಬರೋಂಗೆ ಪಿಲ್ಲರ್ಸಲ್ಲಿ ಬರೋ ಥರ ಮಾಡಿದ್ದಾನೆ. ಇದು ಒಂಥರ ಡಿಫ್ರೆಂಟಾಗಿದೆ. ಹಾಗೆಯೇ ಇಲ್ಲಿ ಅಡ್ಜಸ್ಟಬಲ್ ಸೀಟ್ ಬೆಲ್ಟ್ಸ್ ಕೊಟ್ಟಿದ್ದಾರೆ ನೋಡಿ. ಹಾಗೆ ಹಿಂದೆ ಕೂತ್ಕೊಂಡವರು ಈ ಹೋಲ್ಡರಲ್ಲಿ ಮತ್ತು ಇಲ್ಲಿ ಜಾಗ ಇದೆಯಲ್ಲ, ಅಲ್ಲಿ ಆರಾಮಾಗಿ ಕೈ ಪ್ಲೇಸ್ ಮಾಡಿಕೊಂಡು ಲಾಂಗ್ ಡ್ರೈವಲ್ಲಿ ಫುಲ್ಲು ರೆಸ್ಟ್ ಮಾಡಿಕೊಂಡು ಕೂತ್ಕೊಬೋದು. ಹಾಗೆಯೇ ಇಲ್ಲಿ ಕೆಳಗಡೆ ಹಿಂದೆ ಕೂತ್ಕೊಳ್ಳೋರ್ಗು ಫೋನ್ ಹೋಲ್ಡ್ ಮಾಡೋ ಥರ ಜಾಗ ಕೊಟ್ಟಿದ್ದಾರೆ. ಅಲ್ಲಿ ಆರಾಮಾಗಿ ಅವರು ಫೋನ್ ಇಟ್ಕೊಬೋದು. ಈಗ ಕಾರ್ನ ಹಾರ್ಟ್ ಅಂದರೆ ಇಂಜಿನ್ ಬೇ ಓಪನ್ ಮಾಡಿ ಯಾವ ಥರ ಇದೆ, ಅದರಲ್ಲಿ ಇಂಜಿನ್ ಯಾವ ಥರ ಪ್ಲೇಸ್ ಮಾಡಿದ್ದಾರೆ, ಏನು ಸ್ಪೆಸಿಫಿಕೇಷನ್ ಇದೆ ನೋಡೋಣ ಬನ್ನಿ. ಹಾಗೇ ಈ ಮಾಡೆಲಲ್ಲಿ ಇವಾಗಿರೋದು BS6 Phase-2 ಇರೋಂಥ ಡೀಸೆಲ್ ಇಂಜಿನ್ನು. ಇದರಲ್ಲಿ ಏನಿರುತ್ತೆ ಅಂತ ಅಂದರೆ ನೋಡಿ, ಇದರಲ್ಲಿ ಓಪನ್ ಮಾಡಿದ್ರೆ ಲಾಕ್ ಸಿಸ್ಟಮ್ ಈ ಥರ ಇದೆ. ಬಾನೆಟ್ ಮಾತ್ರ ಫುಲ್ ಹೆವಿ ಆಗಿದೆ. ಒಂದು ಕೈಲೆಲ್ಲ ಎತ್ತಕ್ಕಾಗಲ್ಲ, ಅಷ್ಟು ಹೆವಿ ಇದೆ. ಸೊ ಫೋನ್ ಇಟ್ಬಿಟ್ಟು ಬಾನೆಟ್ ಓಪನ್ ಮಾಡಬೇಕಾಯ್ತು ನೋಡಿ. ಇದರಲ್ಲಿ ಇಂಜಿನ್ ಇರೋದು ಕ್ರಯೋಟೆಕ್ 2 ಲೀಟರ್ ಟರ್ಬೋ ಚಾರ್ಜ್ಡ್ ಇಂಜಿನ್ ಇರೋದು. 170 ಹಾರ್ಸ್ ಪವರ್ ಇದೆ. ಮತ್ತು 350 ನ್ಯಾನೋಮೀಟರ್ ಟಾರ್ಕ್ ಇದೆ. ಅಂದರೆ ಒಳ್ಳೆ ಪರ್ಫಾರ್ಮೆನ್ಸ್ ಇರುತ್ತೆ. ಯಾಕೆಂದರೆ ಎಲ್ಲ ಟೆರೇನಲ್ಲೂ ವರ್ಕ್ ಮಾಡೋಕ್ಕೆ ಪರ್ಫಾರ್ಮೆನ್ಸ್ ಕೊಡೋಕ್ಕೆ ಬೇಕಲ್ಲ ನೋಡಿ. ಇಂಜಿನ್ ಬೇ ಈ ಥರ ಇದೆ ನೋಡೋಕ್ಕೆ. ಇದರಲ್ಲಿ ಈ ಕಾರಲ್ಲಿ ಟೋಟಲಿ ನೀವು ಪರ್ಫಾರ್ಮೆನ್ಸ್ ಹೇಳಬೇಕು, ಡಿಸೈನ್ ಫ್ಯಾಕ್ಟರ್ ಹೇಳಬೇಕು ಅಂದರೆ ಎಲ್ಲದರಲ್ಲೂ ಪ್ರಾಪರ್ SUV ಇದು. ಸಖತ್ತಾಗಿದೆ. ಅದು ಟಾಟಾದು ನಮ್ಮ ಮೇಡ್ ಇನ್ ಇಂಡಿಯಾ ಕಾರು ನೋಡಿ. ಇಲ್ಲಿ ಸೌಂಡು ನಾಯ್ಸ್ ಕ್ಯಾನ್ಸಲೇಷನ್ಗೆ ಅಂದರೆ ಹೊರಗಡೆಗೆ ನಾಯ್ಸ್ ಕಡಿಮೆ ಆಗಲಿ ಅಂದ್ಬಿಟ್ಟು ಆ ಪ್ಯಾಡನ್ನು ಕೂಡ ಪ್ರೊವೈಡ್ ಮಾಡಿರ್ತಾರೆ ನೋಡಿ. ಓವರಾಲ್ ಈ ಥರ ಸಖತ್ತಾಗಿದೆ ವೆಹಿಕಲ್. ಈ ಸೆಗ್ಮೆಂಟಲ್ಲಿ 19 lakhs to 31 lakhsವರೆಗೆ ಆಗುತ್ತೆ ಆನ್ ರೋಡ್ ಪ್ರೈಸು. ಆ ಸೆಗ್ಮೆಂಟಲ್ಲಿ ನೀವೇನಾದರೂ ನೋಡ್ತಾ ಇದ್ದರೆ ಒಳ್ಳೆ ಸಖತ್ತಾಗಿರೋ SUV ನೀವು ಇದನ್ನು ತೊಗೊಬೋದು. ಹಾಗೆಯೇ ನೋಡಿ, ಈ ಹ್ಯಾರಿಯರ್ನ ಮಿನಿ ಡಾರ್ಕ್ ಎಡಿಷನ್ ಅಂದರೆ ನೆಕ್ಸಾನ್ ಡಾರ್ಕ್ ಎಡಿಷನ್ ಇಲ್ಲೇ ಪಕ್ಕದಲ್ಲೇ ಇದೆ. ಅದು ನೋಡಿ ಏನು ಸಖತ್ತಾಗಿ ಕಾಣಿಸ್ತಾ ಇದೆ. ಅದಕ್ಕೂ ಏನಪ್ಪ ಅಂದರೆ ಹ್ಯಾರಿಯರ್ನ ಚಿಕ್ಕದಾಗಿ ಮಾಡಿಟ್ಟಿರಂಗಿದೆ ನೆಕ್ಸಾನು. ಈ ಸೆಗ್ಮೆಂಟಲ್ಲೇ ಇದು ಸಖತ್ತಾಗಿದೆ ಡಾರ್ಕ್ ಎಡಿಷನಲ್ಲಿ. ಇದನ್ನು ನೋಡ್ಬೋದು ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಸೋ ಮಚ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.